हलो फ्रेंड्स, वेलकम टू मॉम्स रेसिपीस मेड ईजी। इवत्तु क्रिस्पी आगिरो हागे स्पाइसी आगिरो मेणसिनकाय बज्जी हेगे माडोदु अंत तिळिसिकोड्तीनि। मेणसिनकाय बज्जी अंतिरुवागले बायल्लि नीरु बर्तिदे अल्वा, इदन्न सुलभवागि मत्ते रुचियागि मनेयल्ले हेगे माड्कोबहुदु अंत विथ टिप्स हेळ्ळि तिळिसिकोड्तीनि। इदक्के बेकागिरुव सामग्रिगळन्नु नोट् माड्कोळ्ळि। ಮೊದಲಿಗೆ ಈ ಥರ ಬಜ್ಜಿಗೆ ಅಂತ ತೊಗೊಂಡಿರ್ತಿರಲ್ಲ ಆ ಮೆಣಸಿನಕಾಯಿನ ತೊಟ್ಟನ ಹಾಗೆ ಇಟ್ಕೊಳ್ಳಿ, ಇನ್ನೊಂದು ಎಡ್ಜನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು, ಹಾಗೆ ಚಾಕುವಿನ ಸಹಾಯದಿಂದ ಮಧ್ಯದಲ್ಲಿ ಒಂದು ಸ್ಲಿಟ್ ಮಾಡ್ಕೊಳ್ಳಿ, ಈ ಥರ ಸೀಳ್ಕೋಬೇಕು। ಸೀಳ್ಕೊಂಡು ಒಂದು ಸಣ್ಣ ಸ್ಪೂನ್ ಇದ್ದರೆ ಅದರ ಸಹಾಯದಿಂದ ಒಳಗಿರೋ ಬೀಜನೆಲ್ಲ ಆರಾಮಾಗಿ ತೆಗಿಬೋದು, ಚಾಕುಲಿ ಬೀಜ ತೆಗಿಯೋಕ್ಕೆ ಹೋದರೆ ಅದು ಮೆಣಸಿನಕಾಯಿ ಕಟ್ಟಾಗ್ಬೋದು। ಸೊ ಈ ಥರ ಸಣ್ಣದೊಂದು ಸ್ಪೂನ್ ಇದ್ದರೆ ಅದರ ಎಡ್ಜಿಂದ ಈಸಿಯಾಗಿ ಈ ಥರ ತಕ್ಕೋಬೋದು। ಇದೇ ಥರ ಎಲ್ಲ ಮೆಣಸಿನಕಾಯಿನ ಒಂದು ಎಡ್ಜಿನ ಮಾತ್ರ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಮತ್ತು ಈ ಥರ ಬೀಜ ಖಾರ ಇದ್ದರೆ ಬೀಜ ತಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಬಿಟ್ಟರೂ ನಡೆಯುತ್ತೆ। ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ 1/4 ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, 1/4 ಟೀಸ್ಪೂನ್ನಷ್ಟು ಸೋಡಾ, ಹಾಗೆ 1 ಟೇಬಲ್ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ। ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಖಾರದ ಪುಡಿ ಆಪ್ಷನಲ್, ಬೇಕಾದ್ರೆ ಹಾಕ್ಕೋಬೋದು ಇಲ್ಲಾಂದರೆ ಹಾಕ್ತಾ ಇದ್ದರೂ ನಡೆಯುತ್ತೆ। ಹಾಗೆ 1/4 ಟೀಸ್ಪೂನ್ನಷ್ಟು ಅಜ್ವಾಯಿನ್ ಮತ್ತು 1/4 ಟೀಸ್ಪೂನ್ನಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕಿಲ್ಲ ಇನ್ನು, ಜಸ್ಟ್ ಡ್ರೈ ಇಂಗ್ರೀಡಿಯೆಂಟ್ಸ್ನೇ ಮಿಕ್ಸ್ ಮಾಡ್ಕೊಳ್ಳಿ। ಅದಕ್ಕೆ 1 ಟೇಬಲ್ಸ್ಪೂನ್ನಷ್ಟು ಬಿಸಿ ಎಣ್ಣೆ, ಎಣ್ಣೆ ಕಾಯಕ್ಕಿಟ್ಟಿರ್ತಿರಲ್ವ ಬೋಂಡ ಕರಿಯೋಕ್ಕೆ, ಅದೇ ಎಣ್ಣೆನ ಸ್ವಲ್ಪ 1 ಟೇಬಲ್ಸ್ಪೂನ್ನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು। ನಂತರ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಹಿಟ್ಟನ್ನು ಕಲಸ್ಕೋಬೇಕು। ಇಲ್ಲಿ ಹಿಟ್ಟು ತುಂಬ ತೆಳ್ಳಗಾದರೆ ಎಣ್ಣೆನ ಹೀರ್ಕೊಳ್ಳುತ್ತೆ ಮತ್ತು ಸ್ವಲ್ಪ ಗಟ್ಟಿಯಾಗುತ್ತೆ, ಮತ್ತು ದಪ್ಪನ ಕಲಸ್ಕೊಂಡ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ ಅದು ನೀವು ಫ್ರೈ ಮಾಡಿದಾಗ। ಸೊ ಈ ಥರ ಸ್ಲೈಟಾಗಿ ತಿಕ್ಕಾಗಿರೋ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು। ಎಣ್ಣೆ ಕಾದಿದೆಯಾ ಅಂತ ಸ್ವಲ್ಪ ಹಿಟ್ಟು ಹಾಕಿ ನೋಡಿ, ಆ ಹಿಟ್ಟು ನಿಧಾನವಾಗಿ ಮೇಲೆ ಬಂದರೆ ಅದು ಸರಿ ಇದೆ ಅಂತ। ನಂತರ ಈ ಥರ ಕಟ್ ಮಾಡಿ ಇಟ್ಕೊಂಡಿರ್ತಿರಲ್ಲ ಆ ಮೆಣಸಿನಕಾಯಿನ ಒಂದು ತುದಿಯಲ್ಲಿ ಹಿಡ್ಕೊಂಡು ಹಿಟ್ಟಲ್ಲಿ ಅದ್ದಬೇಕು, ಅದ್ದಿ ಫುಲ್ ಕವರ್ ಆಗಬೇಕು। ಕವರ್ ಆದಮೇಲೆ ತೆಗೆದು ಹಾಕಬೇಕಾದ್ರೆ ಸ್ವಲ್ಪ ಒಂದು ಸೈಡಲ್ಲಿ ಓಪನ್ ಮಾಡಿ ಸವ್ರು ಬಿಟ್ಟು ಹಾಕಬೇಕು, ಅಂದರೆ ಮೆಣಸಿನಕಾಯಿ ಕಾಣಬೇಕು ನಿಮಗೆ ಒಂದು ಸೈಡಲ್ಲಿ, ಆ ಥರ ಹಾಕಬೇಕು ನೋಡಿ। ಇನ್ನೊಂದು ಸರ್ತಿ ತೋರಿಸ್ತೀನಿ, ಒಂದು ಎಡ್ಜಲ್ಲಿ ಮೆಣಸಿನಕಾಯಿನ ಹಿಡ್ಕೊಂಡು ಹಿಟ್ಟಲ್ಲಿ ಫುಲ್ ಡಿಪ್ ಆಗಿ ಮಾಡಿಕೊಂಡು ಒಂದು ಸೈಡಲ್ಲಿ ಸವ್ರು ಬಿಟ್ಟು ಹಾಕಬೇಕು। ಹೀಗೆ ಎಲ್ಲ ಮೆಣಸಿನಕಾಯಿನೂ ನಿಧಾನವಾಗಿ ಹಾಕ್ಕೊಳ್ಳಿ। ಇಲ್ಲಿ ಮೆಣಸಿನಕಾಯಿ ಬಜ್ಜಿ ಮಾಡಬೇಕಾದ್ರೆ ಹಿಟ್ಟು ಚೆನ್ನಾಗಿರೋದು ತೊಗೋಬೇಕು, ಸ್ವಲ್ಪ ತರಿ ತರಿಯಾಗಿರೋ ಹಿಟ್ಟು ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಸಹ ಬರುತ್ತೆ। ಹೀಗೆ ಎಲ್ಲ ಮೆಣಸಿನಕಾಯಿನೂ ಎಣ್ಣೆಗೆ ಹಾಕಿದ ತಕ್ಷಣವೇ ತಿರುವು ಹಾಕೋಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು, ಒಂದು 20 ಸೆಕೆಂಡ್ಸ್ ಆದರೂ ಬೇಕಾಗುತ್ತೆ। ನಂತರ ಎರಡೂ ಕಡೆ ಚೆನ್ನಾಗಿ ಈವನ್ ಆಗಿ ಫ್ರೈ ಮಾಡ್ಕೊಳ್ಳಿ, ಮತ್ತು ಇದನ್ನು ಮೀಡಿಯಮ್ ಉರಿಲೇ ಫ್ರೈ ಮಾಡ್ಕೊಳ್ಳಿ, ಇದು ಗೋಲ್ಡನ್ ಬ್ರೌನ್ ಬರಬೇಕು, ಹಾಗೆ ಕ್ರಿಸ್ಪಿ ಆಗಬೇಕು। ತುಂಬ ಬಿಸಿ ಇರೋ ಎಣ್ಣೆಯಲ್ಲಿ ಕರಿಯೋಕ್ಕೆ ಹೋದರೆ ಕಲ್ಲರ್ ಬೇಗನೆ ಬ್ರೌನ್ ಆಗುತ್ತೆ ಮತ್ತು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ। ಹಾಗೆ ಕಡಿಮೆ ಉರಿಲಿ ಫ್ರೈ ಮಾಡ್ಕೊಳಕ್ಕೆ ಹೋದರೆ ಬಜ್ಜಿ ಎಣ್ಣೆ ಹೀರ್ಕೊಳ್ಳುತ್ತೆ, ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು ಮತ್ತು ಮೀಡಿಯಮ್ ಉರಿಲೇ ಫ್ರೈ ಮಾಡ್ಕೋಬೇಕು, ಈ ಥರ ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ। ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ ರೆಡಿ ಇದೆ, ಇದನ್ನು ನೀವು ಹಾಗೆ ತಿನ್ಬೋದು, ಇಲ್ಲಾಂದರೆ ಸ್ಟಫಿಂಗ್ ಸಹ ಮಾಡಿಕೊಂಡು ತಿನ್ಬೋದು। ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ನೀರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಈ ಥರ ಮೆಣಸಿನಕಾಯಿ ಬಜ್ಜಿ ಸ್ಲಿಟ್ ಮಾಡಿಕೊಂಡು ಮಧ್ಯದಲ್ಲೇ ಫಿಲ್ ಮಾಡಿ ಅದರ ಮೇಲೆ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ। ಸ್ಟ್ರೀಟ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಗ್ರೀನ್ ಚಟ್ನಿನೂ ಹಾಕ್ತಾರೆ, ಗ್ರೀನ್ ಚಟ್ನಿ ಮತ್ತು ನೀರುಳ್ಳಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಎಲ್ಲ ಫಿಲ್ಲಿಂಗ್ ಮಾಡಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ। ಇದ್ರ ಜೊತೆಗೆ ಗಿರ್ಮಿಟ್ ಅಥವಾ ಮಸಾಲೆ ಮಂಡಕ್ಕಿ ಹಾಗೆ 1 ಕಪ್ ಟೀ ಜೊತೆ ಸರ್ವ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ। ನೋಡಿದ್ರಲ್ಲ ಮನೆಯಲ್ಲೇ ಎಷ್ಟು ಈಸಿಯಾಗಿ ಮೆಣಸಿನಕಾಯಿ ಬಜ್ಜಿ ಮಾಡ್ಕೋಬೋದು ಅಂತ, ಇದನ್ನು ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ। ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ ರೆಸಿಪಿಗಳಿಗಾಗಿ ಮಾಮ್ಸ್ ರೆಸಿಪೀಸ್ ಮೇಡ್ ಈಸಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ। ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್।